ಸುಧಾ ಅಡಿಗೆ ಮನೆಯಲ್ಲಿ ಮೈ ಮೇಲೆ ಸಿಮೆಣೆ ಸುರ್ಕೋತಾ ಇದಾರೆ. ಸುಧಾ, ಸಾಯುವಂತ ಕಷ್ಟ ಏನ್ ಬಂದಿದೆ ನಿನಗೆ? ಹೋಗ್ಲಿ, ಬದುಕಿದ್ರೆ ಮಾತ್ರ ಏನ್ ಸುಖ ಇದೆ ಹೇಳಿ. ನಿಮಗೆ ಒಳ್ಳೆ ಗಂಡ ಅನ್ನೋ ಬಿರುದಿದೆ. ಸೀತಾ ಅವ್ರಿಗೆ ನಿಮ್ಮ ಮಾಜಿ ಹೆಂಡತಿ ಅನ್ನೋ ಗೌರವ ಇದೆ. ಆದ್ರೆ ನನಗ್ ಸಿಕ್ಕಿರೋ ಕೀರ್ತಿ ಏನು ಅಂತ ಗೊತ್ತಾ? ಕಳಂಕಿನಿ, ಪತಿತೆ, ನಡತೆಗೆಟ್ಟವಳು ಅಂತ. ಸುಧಾ, ಮದ್ವೆ ಆಗದಿರೋ ಹುಡುಗಿಗೆ ಬೇರೊಬ್ಬನ ಜೊತೆ ಸಂಬಂಧ ಇದೆ ಅಂದ್ರೆ ಅದಕ್ಕಿಂತ ಗೌರವದ ಹೆಸರು ಬೇರೆ ಏನಿದೆಯೋ ನನಗೆ ಗೊತ್ತಿಲ್ಲ. ಸುಧಾ, ಜನ 1000 ಹೇಳ್ತಾರೆ, ಅದಕ್ಕೆಲ್ಲ ಹಾಗಂತ ಮಾನ ಕಳ್ಕೊಂಡು 100 ವರ್ಷ ಬಾಳೋದಕ್ಕಿಂತ ಒಂದೇ ಸಾರಿ ಈ ತರ ಸಾಯೋದ ಮೇಲೂ. ನಿನ್ ಉದ್ದೇಶ ಏನು? ನೇರವಾಗಿ ಹೇಳು. ನಮ್ಮಿಬ್ರಿಗೂ ಸಂಬಂಧ ಇದೆ ಅಂತ ಊರೇ ಹೇಳ್ತಿದೆ. ಹಾಗಿರುವಾಗ ನನ್ನನ್ನು ಯಾರು ಮದ್ವೆ ಮಾಡ್ಕೊಳ್ತಾರೆ? ಯಾರೋ ಯಾಕೆ? ನೀವು ಮಾಡ್ಕೊಳ್ತೀರಾ? ನಾನಾ? ಸತ್ಯ, ನಿನ್ನ ಅನ್ಲಿಲ್ಲ. ಸುಧಾ, ನೀನ್ ಹೇಳಿದ್ ನಿಜ. ಇದುವರೆಗೂ ನಾನು ನನ್ನ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೆ. ಕೊನೆ ಕ್ಷಣದವರೆಗೂ ಸೀತಾಗೋಸ್ಕರ ಹೋರಾಡಿದೆ. ಸೀತಾಯಿಂದ ನನ್ನ ಜೀವನ ಹಾಳಾಯ್ತಲ್ಲ ಅಂತ ನಿನ್ನ ಜೀವನ ಹಾಳು ಮಾಡೋ ಹಕ್ಕು ನನಗಿಲ್ಲ. ಓಕೆ, ನಾನು ನಿನ್ ಮದುವೆ ಮಾಡ್ಕೋತೀನಿ. ಹೌದಾ? ಸರಿ, ಹಾಗಾದ್ರೆ ಶುಭಸ್ಯ ಶೀಘ್ರಂ. ಅಮ್ಮ, ಸೀತಾ, ಏನಂತಮ್ಮ? ಅವರು ಸುಧನ್ ಕುತ್ತಿಗೆಗೆ ಮಂಗಳಸೂತ್ರ ಕಟ್ಟೋದನ್ನ ನಾನ್ ನೋಡ್ಬೇಕಪ್ಪ, ನಾನ್ ನೋಡ್ಬೇಕು. ಇಷ್ಟೊತ್ತಿಗೆ ನಮ್ಮವ್ರಿಗೆ ಮದುಮಗನ ಅಲಂಕಾರ ಮಾಡ್ತಿರ್ತಾರೆ. ಅಪ್ಪ, ನನ್ನನ್ನ ಅಲ್ಲಿಗೆ ಬೇಗ ಕರ್ಕೊಂಡು ಪ್ಲೀಸ್ ಬೇಗ ಹೋಗುಂತ ಅವ್ರನ್ನ ಮದುವೆ ಮಂಟಪಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ. ಕತ್ಲೆ ಬರ್ತಾ ಇದೆ. ನನ್ನವರೀಗ ಹಸೆ ಮನೆ ಮೇಲೆ ಕೂತಿರ್ತಾರಲ್ವಾ? ಡ್ರೈವರ್, ಸ್ವಲ್ಪ ಬೇಗ ನಡೆಯಪ್ಪ. ಇನ್ನು ಎಷ್ಟು ದೂರ ಐತಮ್ಮ? ಬಿಟ್ಟಮ್ಮ, ಊರೊಳಗೆ ಬಂದ್ಬಿಟ್ವಿ. ಸೀತಾ, ಸೀತಾ ಅವರು ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾರೆ. ಬೇಗ ಹೋಗೋಣ, ನಡೀರಿ. ಏನ್ ಹೇಳ್ತಾ ಇದೆಯಾ ನೀನು? ಸೀತಾ ಬಂದಿದ್ದಾಳೆ ನೋಡಿ. ಸೀತಾ,
ಸೀತಾ, ಎಂಥ ಕೆಲಸ ಮಾಡ್ಬಿಟ್ಟೆ ಸೀತಾ. ನನ್ನಿಂದ ಎಲ್ಲ ವಿಷಯನೂ ಮುಚ್ಚಿಟ್ಬಿಟ್ಟೆ. ನಿನ್ನ ಅರ್ಥ ಮಾಡ್ಕೊಳ್ದೆ ನಾನು ದೊಡ್ಡ ತಪ್ಪು ಮಾಡ್ಬಿಟ್ಟೆ ಸೀತಾ. ನನ್ನ ಕ್ಷಮಿಸ್ಬಿಡ್ರಿ. ಯಾವತ್ತೂ ನನ್ನ ದೇವ್ರು ನಗನಗ್ತಾ ಸಂತೋಷವಾಗಿರ್ಬೇಕು ಅಂತ ನನ್ನ ಆಸೆ. ಕ್ಷಮಿಸ್ತೀರಾ? ಸೀತಾ, ಸೀತಾ, ಅಮ್ಮ,